ಸರಿ ಇದೆ ಬಾಸು. ಯೋಗ್ಯತೆ ಇದ್ರೆ ಮಾತ್ರ ಪ್ರೀತಿ ಮಾಡಬೇಕು. ನಮ್ಮ ಜೊತೆಲಿರೋರು ತೋರಿಸೋ ಕಾಳಜಿನ ಪ್ರೀತಿ ಅಂತ ತಪ್ಪು ತಿಳ್ಕೊಂಡು ಜೀವನ ಸಾಗಿಸೋದಿದೆಯಲ್ಲ, ಅದು ಹೆಣಕ್ಕೆ ಸಮಾನ. ಪ್ರೀತಿ ಯಾವತ್ತೂ ಹುಟ್ಟದೇ ಇರೋ ಮನಸ್ಸಲ್ಲಿ ಹುಟ್ಟುತ್ತೆ ಅಂತ ಕಾಯೋದು ಮೂರ್ಖತನ. ನೀವು ಹೇಳಿರೋದು ಸರಿ ಇದೆ. ಅಲ್ಲ, ಅದನ್ಯಾಕೆ ನೀನಿಷ್ಟು ಡಲ್ಲಾಗಿ ಹೇಳ್ತಾ ಇದೆಯಾ? ಹಾಗೇನಿಲ್ಲ ಬಾಸು. ಯಾರಿಗೇ ಆಗಲಿ ಅವ್ರ ಮೊದಲನೇ ಪ್ರೀತಿನ ಮರೆಯೋದು ಕಷ್ಟ ಅಲ್ವಾ? ಶಾನ್ವಿಗೂ ಕೂಡ ಹಾಗೆ ಆಗ್ತಿರ್ಬೇಕು. ನಾನು ನನ್ನ ಮೊದಲನೇ ಪ್ರೀತಿನ ಕಳ್ಕೊಂಡಿದ್ದೀನಿ ದುರ್ಗಾ. ಆ ನೋವು ನನಗಿನ್ನೂ ಹಾಗೇ ಇದೆ. ಆದರೆ ಅದರ ಅರ್ಥ ಕುಟುಂಬದ ಬಗ್ಗೆ ನಾವು ಯೋಚನೆ ಮಾಡೋದನ್ನೇ ಬಿಡಬೇಕು ಅಂತ ಅಲ್ಲ ಅಲ್ವಾ? ಅವಳಿಗೆ ತಲೆ ಕೆಟ್ಟಿದೆ ಅಂತ ಅನ್ಸುತ್ತೆ. ನನ್ನ ಅಂಬಿಕಾ ಪ್ರೀತಿನ ಅವಳ ಪ್ರೀತಿ ಹೋಲಿಸ್ಕೋತಾ ಇದ್ದಾಳೆ. ನನ್ನ ಅಂಬಿಕಾ ಪ್ರೀತಿ ಗಂಗೆ ಥರ ಪವಿತ್ರವಾಗಿರೋದು. ಅದಕ್ಕೆ ಅವಳಿವತ್ತಿಲ್ಲ ಅಂದರೂ ನನ್ನ ಮೈ, ಮನಸ್ಸು, ರಕ್ತದ ಕಣಕಣದಲ್ಲೂ ಅವಳೇ ತುಂಬಿಕೊಂಡಿರೋದು. ಆದರೆ ಇವಳ್ದು ಆಕರ್ಷಣೆ, ಅವನದು ನಾಟಕ. ಅವಳಿಗೆ ತಲೆ ಕೆಟ್ಟಿದೆ. ನನ್ನ ಅಂಬಿಕಾ ಪ್ರೀತಿನ ಅವ್ರ ಪ್ರೀತಿ ಹೋಲಿಸ್ಕೋತಾ ಇದ್ದಾಳೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಈಗಿರೋ ಸಂಬಂಧಕ್ಕೆ ಬೆಲೆನೇ ಇಲ್ವಾ ಬಾಸು? ನಿಮ್ಮ ಮತ್ತೆ ಅಂಬಿಕಾ ಅವ್ರ ಪ್ರೀತಿ ಪವಿತ್ರವಾಗಿದೆ. ಹಾಗಂದ್ ಮಾತ್ರಕ್ಕೆ ಬೇರೆಯವ್ರ ಪ್ರೀತಿ ನಿಮಗೆ ಕಾಣಿಸ್ತಾನೆ ಇಲ್ವಾ? ಸರಿ ಬಾಸು, ನಂಗೆ ಕೆಲಸ ಅದ, ಬರ್ತೀನಿ. ಅಲ್ಲ, ನಾನು ಮಾತಾಡ್ತಾ ಇರೋದು ಯಾರಿಗೂ ಅರ್ಥ ಆಗ್ತಾ ಇಲ್ವಾ? ಇವಳು ಸುಮ್ಮನೆ ಹೋಗ್ತಾ ಇದ್ದಾಳಲ್ಲ. ಶರತ್, ಅಪ್ಪ, ನೀವೇನಾದರೂ ಶಾನ್ವಿ ತರುಣ್ ಮದುವೆ ಬಗ್ಗೆ ಮಾತಾಡಕ್ಕೆ ಬಂದಿದ್ರೆ ದಯವಿಟ್ಟು ಅದನ್ನು ಅಲ್ಲಿಗೆ ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ನಾನು ಅದನ್ನು ಒಪ್ಪಲ್ಲ. ನಾನು ಶಾನ್ವಿ ಬಗ್ಗೆ ಮಾತಾಡೋದಕ್ಕೆ ಬರಲಿಲ್ಲಪ್ಪ, ನಿನ್ನ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ನೀನು ಶಾನ್ವಿಗೆ ಬುದ್ಧಿ ಹೇಳೋ ಆವೇಶದಲ್ಲಿ ಎಲ್ಲರ ಮುಂದೆ, ಸ್ಪೆಷಲಿ ದುರ್ಗಾ ಮುಂದೆ ಒಂದು ಮಾತು ಹೇಳಿದೆಯಲ್ಲ, ಅಂಬಿಕಾ ಸ್ಥಾನನ ಯಾರೂ ತುಂಬೋದಕ್ಕೆ ಸಾಧ್ಯ ಇಲ್ಲ ಅಂತ. ನನ್ನ ಜೀವನದಲ್ಲಿ ನಾನು ಅಂಬಿಕಾ ಕೊಟ್ಟಿರೋ ಜಾಗನ ಬೇರೆ ಯಾರಿಗೂ ಕೊಡೋದಕ್ಕೆ ಇಷ್ಟಪಡಲ್ಲ. ಅಂಬಿಕಾನ ಯಾರೂ ರಿಪ್ಲೇಸ್ ಮಾಡೋದಕ್ಕಾಗಲ್ಲ. ಅಂಬಿಕಾ ಅಂಬಿಕಾನೇ. ಆ ಕ್ಷಣದಲ್ಲಿ ದುರ್ಗಾ ಕಣ್ಣನ್ನು ನೀನೇನಾದರೂ ನೋಡಿದ್ದಿದ್ರೆ ನಿನಗೆ ಗೊತ್ತಾಗಿರೋದು ಅವಳು ಎಷ್ಟು ನೊಂದುಕೊಂಡಿದ್ಲು ಅಂತ. ಪಾಪ, ಏನೂ ತಪ್ಪು ಮಾಡದೆ ಅವಳ ಮನಸ್ಸನ್ನು ಮುರಿದು ಬಿಟ್ಟಿಯಲ್ಲೋ. ಅಪ್ಪ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ. ನಾನು ಆಡಿದ ಮಾತುಗಳಿಂದ ಅವಳಿಗೆ ನೋವಾಗುತ್ತೆ ಅಂತ ನಾನು ಯೋಚನೆನೂ ಮಾಡಲಿಲ್ಲ. ಅದಕ್ಕೆ ಹೇಳೋದು, ಏನೇ ಮಾತಾಡೋಕೆ ಮುಂಚೆ 100 ಸಲ ಯೋಚನೆ ಮಾಡಬೇಕು ಅಂತ. ದುರ್ಗಾ ಈ ಮನೆಗೆ ಸೊಸೆಯಾಗಿ ಬಂದಾಗನಿಂದ ನಿನ್ನನ್ನು, ನಿನ್ನ ಮಗಳನ್ನು, ನಮ್ಮ ಕುಟುಂಬನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾಳಪ್ಪ. ಯಾವುದೇ ಕಾರಣಕ್ಕೂ ಅವಳ ಹೃದಯನ ಒಡಿಬೇಡ. ಮೈ ಮೇಲೆ ಹಾಕಿದ ಏಟಿನ ಗಾಯ ಮರ್ತು ಹೋಗುತ್ತೆ, ಆದರೆ ಮಾತುಗಳಿಂದ ಮಾಡಿದ ಗಾಯ ಯಾವತ್ತೂ ವಾಸಿಯಾಗಲ್ಲ. ಅವಳು ನಿನಗೋಸ್ಕರ ಇಡೀ ಜೀವನನೇ ಮುಡಿಪಾಗಿಟ್ಟಿದ್ದಾಳೆ ಕಣೋ. ಈಗಲೇ ಹೋಗಿ ಅವಳ ಹತ್ರ ಕ್ಷಮೆ ಕೇಳು. ಅವಳ ಕಣ್ಣೀರಿಗೆ ನೀನೇ ಕಾರಣ ಆಗಬೇಡಪ್ಪ, ಕಾರಣ ಆಗಬೇಡ. ಇಬ್ರು ಒಂದಷ್ಟು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ ತಕ್ಷಣ ಅದು ಪ್ರೀತಿ ಅಂತ ಅನ್ನಿಸ್ಕೊಳ್ಳಲ್ಲ. ಇಬ್ರು ಭಾವನೆನೂ ಒಂದೇ ರೀತಿ ಇರಬೇಕು.
ಎರಡು ಮನ್ಸುಗಳು ಒಂದಾಗಬೇಕು. ನಮ್ಮ ಎದುರಿಗಿರೋ ವ್ಯಕ್ತಿ ಮನಸ್ಸಲ್ಲಿ ನಮ್ಮ ಪ್ರೀತಿಗೆ ಜಾಗ ಇಲ್ಲ ಅಂತ ಗೊತ್ತಿದ್ದು ಅದನ್ನೇ ಪ್ರೀತಿ ಅಂತ ನಮಗೆ ಬದುಕೋದಿದೆಯಲ್ಲ, ಅದು ಮುಟ್ಟಾಳ್ತನ. ಅವರು ಮುಂದೆ ಯಾವತ್ತೋ ನಮ್ಮನ್ನ ಪ್ರೀತಿಸ್ತಾರೆ ಅಂತ ಕಾಯ್ದಿದೆಯಲ್ಲ, ಅದು ಬದುಕಿದ್ದು ಸತ್ ಹಾಗೆ. ದುರ್ಗಾ, ಒಂದು ನಿಮಿಷ ನಿಂತ್ಕೋ ಪ್ಲೀಸ್. ಐನೋ ದುರ್ಗಾ, ಇವಾಗ ನಾನು ಹೇಳೋದು ನಿನಗೆ ಸರಿ ಅನ್ನಿಸ್ತಾ ಇರ್ಬೋದು, ಬಟ್ ನನ್ನ ಹತ್ರ ಸಾರಿ ಕೇಳಲೇಬೇಕು. ಅದು ನಾನು ಫ್ಲೋ ಅಲ್ಲಿ ಏನೇನೋ ಮಾತಾಡ್ಬಿಟ್ಟೆ. ಆ ಮಾತುಗಳಿಂದ ನಿನಗಿಷ್ಟು ಹರ್ಟ್ ಆಗುತ್ತೆ ಅಂತ ನಾನು ಗೆಸ್ ಕೂಡ ಮಾಡಿರಲಿಲ್ಲ. ಸೀರಿಯಸ್ಲಿ ದುರ್ಗಾ, ನಿನ್ನ ಮನಸ್ಸಿಗೆ ನೋವು ಮಾಡಬೇಕು ಅನ್ನೋ ಉದ್ದೇಶ ನಂದಾಗಿರಲಿಲ್ಲ. ಐ ನೋ ಇಟ್ ವಾಸ್ ಮೈ ಮಿಸ್ಟೇಕ್. ಅದು ಕೋಪದಲ್ಲಿ ಕಂಟ್ರೋಲ್ ತಪ್ಪಿ ಏನೇನೋ ಮಾತಾಡ್ಬಿಟ್ಟೆ. ನಿನ್ನ ಮನಸ್ಸಿಗೆ ಈ ಥರ ಇಂಪ್ಯಾಕ್ಟ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ದುರ್ಗಾ. ಐ ಆಮ್ ರಿಯಲಿ ಸಾರಿ. ಪರವಾಗಿಲ್ಲ ಬಾಸು, ಯಾರ್ಯಾರ ಸ್ಥಾನ ಏನು ಅಂತ ಇಂಥ ಸಮಯದಲ್ಲೇ ಗೊತ್ತಾಗೋದನ್ಸುತ್ತೆ. ದುರ್ಗಾ, ಯಾಕೆ ಹೀಗೆ ಮಾತಾಡ್ತಾ ಇದೆಯಾ? ಅಲ್ಲ, ನನಗೆ ಏನು ಹೇಳಕ್ಕೆ ಬಂದೆ ಅಂದರೆ, ನಾನು ಹಾಗೆ ಹೇಳಿದ್ದಲ್ಲ. ಸೊಫಿಸ್ಟಿಕೇಟ್ ಆಗಿ ಇಂಗ್ಲಿಷ್ನಲ್ಲಿ ಸಾರಿ ಅಂತ ಹೇಳಿಬಿಟ್ರೆ ಮುಗೀತು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇವ್ರಿಗೆ ಸರಿಯಾಗಿ ಸಾರಿ ಹೇಳೋದಕ್ಕೂ ಬರಲ್ವಲ್ಲ. ಹೆಣ್ಣಿನ ಮನಸ್ಸನ್ನ ಸೈನ್ಸ್ ಫಾರ್ಮುಲಾದಲ್ಲಿ ಅಳಿಯೋದಕ್ಕೆ ಹೋದರೆ ಹೀಗೆ ಆಗೋದು. ಈ ವಿಷಯದಲ್ಲಿ ನಾನೇ ಏನಾದರೂ ಮಾಡಬೇಕು. ಪದೇ ಪದೇ ದುರ್ಗಂಗೆ ಇದೇ ವಿಷಯದಲ್ಲಿ ಹರ್ಟ್ ಆಗೋದು ನನಗಿಷ್ಟ ಆಗ್ತಿಲ್ಲ. ಇವತ್ತು ರಾತ್ರಿ ಇದೆ ಮಜಾ. ಅಂಬಿಕವ್ರೆ, ನಾವು ಇಷ್ಟೊತ್ತಲ್ಲಿ ಇಲ್ಲಿಗೆ ಯಾಕೆ ಬಂದಿದ್ದೀವಿ? ನಂಗೆ ತುಂಬ ನಿದ್ದೆ ಬರ್ತಿದೆ. ಪುಟ್ ಮೇಡಮ್ ಬೇರೆ ಒಬ್ಬಳೇ ಮಲಗಿದ್ದಾಳೆ. ಎಚ್ಚರ ಆದರೆ ಸುಮ್ಮನೆ ಹೆದರ್ಕೋತಾಳೆ. ದುರ್ಗಾ, ಹಿತಂಗೆ ತುಂಬ ಇಷ್ಟವಾಗಿರೋ ಒಂದು ಗೊಂಬೆ ಈ ಸ್ಟೋರ್ ರೂಮ್ನಲ್ಲಿದೆ. ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ನಾನೇ ಬಚ್ಚಿಟ್ಟಿದ್ದೆ, ಆದರೆ ಆಮೇಲೆ ಮರ್ತೋಯ್ತು. ಈಗ ಪ್ಲೀಸ್ ನೀನು ಒಳಗಡೆ ಹೋಗಿ ಅದನ್ನು ಹುಡುಕಿ ತಂದು ಅವಳಿಗೆ ಕೊಡ್ತೀಯಾ? ಗೊಂಬೆನಾ? ಇವಾಗ ಅದಕ್ಕೇನು ಅರ್ಜೆಂಟು? ಪುಟ್ ಮೇಡಮು ಹೇಗೆ ಮಲ್ಕೊಂಡಿದ್ದಾಳಲ್ವಾ, ಬೆಳಗ್ಗೆ ಎದ್ದು ನಾನು ಹುಡುಕೊಡ್ತೀನಿ ಬಿಡಿ. ಇಲ್ಲ ದುರ್ಗಾ, ನೀನು ಈಗಲೇ ಹೋಗಿ ಹುಡುಕ್ಬೇಕು. ಅವಳು ಬೆಳಗ್ಗೆ ಎದ್ದ ತಕ್ಷಣ ಆ ಗೊಂಬೆನ ನೋಡಿದ್ರೆ ತುಂಬ ಖುಷಿ ಪಡ್ತಾಳೆ. ಪ್ಲೀಸ್ ದುರ್ಗಾ, ಹೋಗು. ಸರಿ.